ಕಳೆದ 2 ವರ್ಷಗಳಿಂದ ಸಾಕಷ್ಟು ಎಲೆಕ್ಟ್ರಿಕ್ ಬೈಕ್ ಗಳನ್ನು ಅನ್ವೀಲ್ ಮಾಡ್ತಾ ಇದ್ದಾರೆ, ಆದರೆ ಬಿಡುಗಡೆಯ ಬಗ್ಗೆ ಯಾವುದೇ ಸುದ್ದಿ ಬರ್ತಿಲ್ಲ. ಈ ವಿಡಿಯೋ ಮೂಲಕ ನಿಮಗೆ ಭಾರತದಲ್ಲಿ ಸದ್ಯಕ್ಕೆ ಲಭ್ಯವಿರುವ ಟಾಪ್ 5 ಎಲೆಕ್ಟ್ರಿಕ್ ಬೈಕ್ ಗಳ ಪರಿಚಯ ಮಾಡ್ತೀನಿ, ಬನ್ನಿ ನೋಡೋಣ. ಐದನೇ ಸ್ಥಾನದಲ್ಲಿ ಶ್ರೀವಾರು ಮೋಟಾರ್ಸ್ ಅವರ ಪ್ರಾಣ ಗ್ರ್ಯಾಂಡ್. ಪ್ರಾಣ ಗ್ರ್ಯಾಂಡ್ ಒಂದು ಹೈ ಸ್ಪೀಡ್ ಪ್ರೀಮಿಯಂ ಎಲೆಕ್ಟ್ರಿಕ್ ಬೈಕ್ ಕಣ್ರಿ. ಇದರ ಟಾಪ್ ಸ್ಪೀಡ್ ಗಂಟೆಗೆ 123 ಕಿಲೋಮೀಟರ್ ಗಳಷ್ಟು. ಇದರಲ್ಲಿ 4 ಕಿಲೋವಾಟ್ನ BLDC ಹಬ್ ಮೋಟಾರ್ ಹಾಗೂ 4.32 ಕಿಲೋವಾಟ್ನ ಲಿಥಿಯಂ ಅಯಾನ್ ಫೋಸ್ಫೇಟ್ ಬ್ಯಾಟರಿ ಬಳಸಲಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಲು 4 ಗಂಟೆಗಳ ಕಾಲ ಬೇಕಾಗುವುದು. ಮಾಡಿದಲ್ಲಿ 123 ಕಿಲೋಮೀಟರ್ ಗಳ ಪ್ರಯಾಣ ಮಾಡಬಹುದು. ಪ್ರೀಮಿಯಂ ಲುಕ್ ಹಾಗೂ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಇದರ ಅಡ್ವಾಂಟೇಜ್ ಆದರೆ, ಬಳಸಿದ ಕೆಲ ದಿನಗಳ ನಂತರ ಇದರ ಸಸ್ಪೆನ್ಷನ್ ಇಂದ ಹೊರಬರುವ ಶಬ್ದ, ನಾನ್ ರಿಮೂವಬಲ್ ಬ್ಯಾಟರಿ, ಲೋ ಗ್ರೌಂಡ್ ಕ್ಲಿಯರೆನ್ಸ್ ಹಾಗೂ ಕಡಿಮೆ ಸ್ಮಾರ್ಟ್ ಫೀಚರ್ ಇದರ ಡಿಸ್ಅಡ್ವಾಂಟೇಜ್ ಆಗಿ ನೋಡಲಾಗುತ್ತದೆ. ಪ್ರಾಣ ಗ್ರ್ಯಾಂಡ್ನ ಎಕ್ಸ್ಶೋರೂಮ್ ಬೆಲೆ 2 ಲಕ್ಷ ರೂಪಾಯಿಗಳು. ನಾಲ್ಕನೇ ಸ್ಥಾನದಲ್ಲಿ ಒಡಿಸಿ ಇವೋಕಿಸ್. ಸ್ಪೋರ್ಟ್ ಬೈಕ್ ನ ಲುಕ್ ಹೊಂದಿರುವ ಒಡಿಸಿ ಇವೋಕಿಸ್ ಒಂದು ಮುಂಬೈ ಬೇಸ್ಡ್ ಸ್ಟಾರ್ಟ್ಅಪ್ ಕಂಪನಿಗೆ ಸೇರಿದ ಬೈಕ್ ಕಣ್ರಿ. ಇದರ ಟಾಪ್ ಸ್ಪೀಡ್ ಗಂಟೆಗೆ 80 ಕಿಲೋಮೀಟರ್ ಗಳಷ್ಟು. ಇದರಲ್ಲಿ 3 ಕಿಲೋವಾಟ್ನ BLDC ಹಬ್ ಮೋಟಾರ್ ಹಾಗೂ 4.32 ಕಿಲೋವಾಟ್ನ ಲಿಥಿಯಂ ಅಯಾನ್ ಬ್ಯಾಟರಿ ಬಳಸಲಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಲು 6 ಗಂಟೆಗಳ ಕಾಲ ಬೇಕಾಗುವುದು. ಮಾಡಿದಲ್ಲಿ 140 ಕಿಲೋಮೀಟರ್ ಗಳ ಪ್ರಯಾಣ ಮಾಡಬಹುದು. ಸ್ಪೋರ್ಟಿ ಡಿಸೈನ್, ರಿಮೋಟ್ ಕೀ ಹಾಗೂ ಕೆಲ ಸ್ಮಾರ್ಟ್ ಫೀಚರ್ ಇದರ ಅಡ್ವಾಂಟೇಜ್ ಆದರೆ, ನಾನ್ ರಿಮೂವಬಲ್ ಬ್ಯಾಟರಿ ಹಾಗೂ 0 ಬೂಟ್ ಸ್ಪೇಸ್ ಇದರ ಡಿಸ್ಅಡ್ವಾಂಟೇಜ್ ಆಗುತ್ತಿದೆ. ಒಡಿಸಿ ಇವೋಕಿಸ್ನ ಎಕ್ಸ್ಶೋರೂಮ್ ಬೆಲೆ 1,57,000 ರೂಪಾಯಿಗಳು. ಮೂರನೇ ಸ್ಥಾನದಲ್ಲಿ ಕಬೀರಾ KM 4000. ಕಬೀರಾ KM 4000 ಒಂದು ಗೋವಾ ಬೇಸ್ಡ್ ಸ್ಟಾರ್ಟ್ಅಪ್ ಕಂಪನಿಗೆ ಸೇರಿದ ಹೈ ಸ್ಪೀಡ್ ಎಲೆಕ್ಟ್ರಿಕ್ ಬೈಕ್ ಕಣ್ರಿ. ಇದರ ಟಾಪ್ ಸ್ಪೀಡ್ ಗಂಟೆಗೆ 120 ಕಿಲೋಮೀಟರ್ ಗಳಷ್ಟು. ಇದರಲ್ಲಿ 6 ಕಿಲೋವಾಟ್ನ BLDC ಹಬ್ ಮೋಟಾರ್ ಹಾಗೂ 4.4 ಕಿಲೋವಾಟ್ನ ಲಿಥಿಯಂ ಅಯಾನ್ ಬ್ಯಾಟರಿ ಬಳಸಲಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಲು 2 ಗಂಟೆಗಳ ಕಾಲ ಬೇಕಾಗುವುದು. ಮಾಡಿದಲ್ಲಿ 150 ಕಿಲೋಮೀಟರ್ ಗಳ ಪ್ರಯಾಣ ಮಾಡಬಹುದು. ಬೈಕ್ ಡಿಸೈನ್, ಫಾಸ್ಟ್ ಚಾರ್ಜಿಂಗ್ ಹಾಗೂ ಕೆಲ ಸ್ಮಾರ್ಟ್ ಫೀಚರ್ ಗಳು ಇದರ ಅಡ್ವಾಂಟೇಜಸ್ ಆದರೆ, ನಾನ್ ರಿಮೂವಬಲ್ ಬ್ಯಾಟರಿ ಹಾಗೂ ಇದರ ಕಡಿಮೆ ಕ್ವಾಲಿಟಿಯ ಡ್ಯಾಶ್ ಬೋರ್ಡ್ ಇದರ ಡಿಸ್ಅಡ್ವಾಂಟೇಜ್ ಆಗಿ ನೋಡಲಾಗುತ್ತಿದೆ. ಕಬೀರಾ KM 4000 ನ ಎಕ್ಸ್ಶೋರೂಮ್ ಬೆಲೆ 1,37,000 ರೂಪಾಯಿಗಳು. ಎರಡನೇ ಸ್ಥಾನದಲ್ಲಿ ಕ್ರಿಡನಾರ್. ಕ್ರಿಡನಾರ್ ಬೈಕ್ ಒಂದು ಫ್ಯಾಮಿಲಿ ಎಲೆಕ್ಟ್ರಿಕ್ ಬೈಕ್ ಅಂತಾನೆ ಹೇಳ್ಬೋದು ಕಣ್ರಿ. ಇದರ ಟಾಪ್ ಸ್ಪೀಡ್ ಗಂಟೆಗೆ 95 ಕಿಲೋಮೀಟರ್ ಗಳಷ್ಟು. ಇದರಲ್ಲಿ 3 ಕಿಲೋವಾಟ್ನ BLDC ಹಬ್ ಮೋಟಾರ್ ಹಾಗೂ 3 ಕಿಲೋವಾಟ್ನ ಲಿಥಿಯಂ ಅಯಾನ್ ಬ್ಯಾಟರಿ ಬಳಸಲಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಲು 4 ಗಂಟೆಗಳ ಕಾಲ ಬೇಕಾಗುವುದು. ಮಾಡಿದಲ್ಲಿ 120 ಕಿಲೋಮೀಟರ್ ಗಳ ಪ್ರಯಾಣ ಮಾಡಬಹುದು. ಕಂಫರ್ಟಬಲ್ ಸೀಟಿಂಗ್ ಕಂಡೀಷನ್ ಹಾಗೂ ಸ್ಟಡಿ ಆಕ್ಸಲರೇಷನ್ ಇದರ ಅಡ್ವಾಂಟೇಜಸ್ ಆದರೆ, ನಾನ್ ರಿಮೂವಬಲ್ ಬ್ಯಾಟರಿ ಹಾಗೂ ಯಾವುದೇ ಸ್ಮಾರ್ಟ್ ಫೀಚರ್ ಇಲ್ಲದೆ ಇರೋದು ಇದರ ಡಿಸ್ಅಡ್ವಾಂಟೇಜ್ ಆಗಿ ನೋಡಲಾಗುತ್ತಿದೆ. ಕ್ರಿಡನಾರ್ನ ಎಕ್ಸ್ಶೋರೂಮ್ ಬೆಲೆ 1,29,000 ರೂಪಾಯಿಗಳು. ಮೊದಲನೇ ಸ್ಥಾನದಲ್ಲಿ ರಿವೋಲ್ಟ್ RV 400. ಭಾರತದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೊಂದಿರುವ ಮೊಟ್ಟ ಮೊದಲ ಎಲೆಕ್ಟ್ರಿಕ್ ಬೈಕ್ ಈ RV 400. ಇದರ ಟಾಪ್ ಸ್ಪೀಡ್ ಗಂಟೆಗೆ 80 ಕಿಲೋಮೀಟರ್ ಗಳಷ್ಟು. ಇದರಲ್ಲಿ 3 ಕಿಲೋವಾಟ್ನ ಬೆಲ್ ಡ್ರೈವ್ ಮೋಟಾರ್ ಹಾಗೂ 3.2 ಕಿಲೋವಾಟ್ನ ಲಿಥಿಯಂ ಅಯಾನ್ ಬ್ಯಾಟರಿ ಬಳಸಲಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಲು 4 ಗಂಟೆಗಳ ಕಾಲ ಬೇಕಾಗುವುದು. ಮಾಡಿದಲ್ಲಿ 150 ಕಿಲೋಮೀಟರ್ ಗಳ ಪ್ರಯಾಣ ಮಾಡಬಹುದು. 8 ವರ್ಷ ಬ್ಯಾಟರಿ ವಾರಂಟಿ, ಬ್ಯಾಟರಿ ಸ್ವಾಪಿಂಗ್ ಹಾಗೂ ಸ್ಮಾರ್ಟ್ ಫೀಚರ್ಸ್ ಇದರ ಅಡ್ವಾಂಟೇಜ್ ಆದರೆ, ಇದರ ಹಾರ್ಡ್ ಸೀಟ್ ಮತ್ತು ಸೀಟಿಂಗ್ ಪೊಸಿಷನ್ ಹಾಗೂ ಸ್ಪೋನ್ ನಲ್ಲಿ ಇದರ ಥ್ರಾಟಲ್ ಇಶ್ಯೂ ಈ ಬೈಕ್ ನ ಡಿಸ್ಅಡ್ವಾಂಟೇಜ್ ಆಗಿ ನೋಡಲಾಗುತ್ತಿದೆ. RV 400 ನ ಎಕ್ಸ್ಶೋರೂಮ್ ಬೆಲೆ 1,20,000 ರೂಪಾಯಿಗಳು. ಈ ಪಟ್ಟಿಯಲ್ಲಿ ಇರುವಂತಹ ಯಾವ ಬೈಕ್ ನಿಮ್ಮ ಆಯ್ಕೆ ಅನ್ನೋದನ್ನ ಕಮೆಂಟ್ ನ ಮೂಲಕ ತಿಳಿಸಿ. ಧನ್ಯವಾದಗಳು.